ಗುಲ್ಬರ್ಗದಾಗ ಮಾತೇ ಆಡಲ್ಲಿ ಇಲ್ಲ ಅಲ್ಲೇನೋ ಮಾತಾಡ್ತಿರ್ತೀವಿ. ಅವ ಅವ್ರ ಅಕ್ಕನ ಲಗ್ನಕ್ಕ ನನಗ ಕರ್ಕೊಂಡು ಹೋಗಿದ್ದ. ಅಲ್ಲಿ ಲಗ್ನ ಆಯ್ತು, ಎಲ್ಲ ರಿಸೆಪ್ಷನ್ ಒಳಗೆ ಎಲ್ಲ ನಿಂತಿದ್ರು, ಗಂಡ ಹೆಣ್ಣು ಇಬ್ರು ನಿಂತಿದ್ರು. ಸೊ ಈ ಕಡೆ ಎಲ್ಲ ಜನ ಊಟಕ್ಕೆ ಹಾಕೊಂಡು ನಿಂತಿದ್ರು. ಅವ ಏನಂದ ನನ್ನ ಫ್ರೆಂಡು, ಏ ಹೋಗಲೆ ಪೀಟ್ ಬಾಕ್ಸ್ ಮಾಡು ಅಂದ. ಇಲ್ಲ ದೋಸ್ತ ಆಗಲ್ಲ ಅಂದೆ. ಅಲ್ಲಂದ್ರೆ ನಮ್ಮ ಮಂದಿ ಗೊತ್ತಲ್ರಿ, ನಮ್ಮ ಉತ್ತರ ಕರ್ನಾಟಕದ ಮಂದಿ ಮೊದಲೇ ಎಲ್ಲ ದೋತ್ರ ಹಾಕೊಂಡು ಎಲ್ಲಿ ಅಡಿಕೆ ಸುಣ್ಣ ತಿಂದು ಎಲ್ಲರ ಕಾಲ್ ಕುರ್ಚೊಳಗ ಉಳ್ಕೊಂತ ಕುಂತಿದ್ರು. ನಾನು ಹೋಗಿ ಅಲ್ಲಿ ಪೀಟ್ ಬಾಕ್ಸ್ ಮಾಡಂದ. ನಾ ಏ ಆಗಲ್ಲಂದೆ, ಕೇಳಲಿಲ್ಲ. ಅವ ಅವ್ರ ಫಾದರ್ ಮಾವ ಕರ್ಕೊಂಡು ಹೋಗಿ ನಿಂದಿರ್ಸ್ಬಿಟ್ರಿ ಸ್ಟೇಜ್ ಮೇಲೆ. ಹದಿನೆಂಟು ನಿಮಿಷ ಹೊಡೆದೆ ರೀ, ಗಾಲ್ ಹಿಡಿದು ರಾಮ್ ಆಗಿದ್ದು. ಮಂದೆಲ್ಲ ಹಿಂಗೆ ಕುಂತಿದ್ರು. ರುದ್ರಪ್ಪ ಸರ್ ತಂಬಕ್ ಕೊಡು. ನನಗೆ ತಲೆ ಕೆಟ್ಬಿಡ್ತು. ಒಪ್ಪವರ ಯಾಕ ಬೇಕ ಅನ್ಲೇ ಇಲ್ಲ. ತಲೆ ಕೆಟ್ಟು ನಾ ಕಡೆಗೆ ಅನ್ಕೊಂಬಿಟ್ಟೆ ಮೋಸ್ಟ್ಲಿ ಮೆಸ್ಮರೈಸ್ ಆಗಿರ್ಬೇಕಂತೇಳಿ. ಮೆಸ್ಮರೈಸ್ ಅನ್ನೋದ್ರ ಮೀನಿಂಗ್ ನಂಗೆ ಗೊತ್ತಿಲ್ಲ. ಇಂಥ ಸಿಚುವೇಶನ್ದಾಗ ಯೂಸ್ ಮಾಡ್ಬೇಕಂತ ಯಾರೊಬ್ರು ಹೇಳ್ಕೊಟ್ಟಿದ್ರು. ಸರಿ ಅಂತೇಳಿ ಇಳಿದು ಹೊಟ್ಟಿದ್ದೆ. ಒಬ್ಬ ಮುದುಕ ಕರೆದೆ ನಾನು, ಏಯ್ ಕುರ್ಸಲೆ ಬಾ ಇಲ್ಲ ಅಂತೇಳಿ. ಖುಷಿಯಾಗ್ಬಿಟ್ಟೆ ರೀ ನಾನು ಖುಷಿ. ಓ ದೊಡ್ಡ ಆಸ್ಕರ್ ಅವಾರ್ಡೇ ಕೊಟ್ಟಂಗೆ ಆಯ್ತು ನನಗೆ. ಹೋದೆ, ಹೋಗಿ ಕೇಳಿದೆ ಏನು ಮುದ್ದೆ ಅಂದೆ. ಅವ ಅಂದ ಹೆದರಿ ಏನ ಅಂದ. ಮಪ್ಪ ಸುಳ್ಳ ಮಗ, ನೀನು ನಾಯಕ ಹೆದ್ರಲ್ಲೇ ಅಂತಂದೆ. ಅಲ್ಲ ನಾ ಬೀಟ್ ಬಾಕ್ಸ್ ಮಾಡಿರೋದು ನೋಡಿ ನಿನಗ ಆಕ್ಚುಲಿ ಹಾರ್ಟ್ ಅಟ್ಯಾಕ್ ಬಂದಿರ್ಬೇಕು, ನಾಯಕ ಹೆದರ್ಲಿ ಅಂತಂದೆ. ಅದಕ್ಕೆ ಅವ ಅಂದ, ಅಲ್ಲೋ ಮರೆ ಬರೀ ಮ್ಯೂಸಿಕ್ ಬಂತರು, ನೀ ಹಾಡ ಹಾಡೇ ಹಾಡಲಿಲ್ಲಲ್ಲ ಅಂತ ಕೇಳ್ದ. ಹಾಡಾಡೋದಲ್ರಿ, ಹೊಯ್ಕೊಳ್ಳೋದು ನಿಂತಿತ್ತು ನಂದಲ್ಲಿ. ಅವನ ಹೆಸರು ಬಸ್ಲಿಂಗ್ ಅಪ್ ಮುಟ್ಟೆ ಅಂತೇಳಿ. ಅವ್ರದ್ದು ಇಂಟೆಲಿಜೆನ್ಸ್ ಲೆವೆಲ್ ಎಷ್ಟಕ್ಕೆ ನಮ್ಮ ನಾರ್ತ್ ಕರ್ನಾಟಕದವ್ರು ನಾವು ಹೆಂಗಂದ್ರ, ನಾವು ದ ಕೋಎಫಿಷಿಯಂಟ್ ಆಫ್ ಸಿವಿಲೈಸೇಷನ್ ನಮ್ದು ಬಹಳ ಲೋ ಅದ. ಅದೇ ಕೋಎಫಿಷಿಯಂಟ್ ಆಫ್ ಹಲ್ಕಟ್ಗಿರಿ ನಂಬರ್ ಒನ್. ನಾವು ಸೋಷಿಯಲಿ ಮತ್ತು ವರ್ಬಲಿ ಸ್ವಲ್ಪ ಚಾಲೆಂಜ್ಡ್ ಇದೀವಿ ನಾವು. ಯಾಕಂದ್ರೆ ನಮ್ಮ ಪೂರ್ವಿಕರು ಹೆಂಗಿರ್ತಾರೆ ನಾವು ಹಂಗೆ ಇರ್ತೀವಿಲ್ಲ. ನಮ್ಮ ಅಪ್ಪನ ಅಂತವನೇ ರೀ, ಈ ಇದು ಕೆ ಎಸ್ ಆರ್ ಟಿ ಸಿ ಇದು ಐರಾವತ ಓಲೋ ಬಸ್ ಅದ ನೋಡ್ರಿ, ಎಷ್ಟು ಮಂದಿ ಗೊತ್ತು? ಎಲ್ಲರಿಗೂ ಗೊತ್ತಾ? ಆ ಐರಾವತ ಬಸ್ ಒಳಗ ಕಾಂಪ್ಲಿಮೆಂಟ್ರಿ ಕುಡಕ್ ನೀರು ಕೊಡ್ತಾರೆ. ಅದು ಬೆಂಗಳೂರ್ಲಿಂದ ಚೆನ್ನೈಗೆ ಹೋಗೋ ಬಸ್ದಾಗ ಕೊಡಲ್ಲ ಮೋಸ್ಟ್ಲಿ. ಇಲ್ಲ ಏನು ಇನ್ನ ಬೇಕಾದ್ರೆ ಪುಕ್ಕಟ ಕರ್ಕೊಂಡು ಹೋಗ್ತಾರೆ, ಅಂದ್ರೆ ನೀರು ಕೊಡಲ್ಲ. ಮತ್ತೆ ಇನ್ನೊಂದೇನಂದ್ರೆ ಅವ್ರಿಗೆ ಹೊಚ್ಕೊಳ್ಳಕ ಚಾದರ್ ಕೊಟ್ಟಿರ್ತಾರೆ, ಬ್ಲಾಂಕೆಟ್. ಅದೇನ್ ಮಾಡ್ತಾರೆ, ಸೀಟ್ ಮೇಲೆ ಇಟ್ಟಿರ್ತಾರೆ, ಸೀಟ್ ಮೇಲೆ ಬ್ಲಾಂಕೆಟ್ ಇಟ್ಟಿರ್ತಾರೆ. ಇದೇನಾಗಿತ್ತು, ನಮ್ಮ ಅಪ್ಪ ಮತ್ತು ನಮ್ಮ ಅಪ್ಪನ ಫ್ರೆಂಡ್ಸ್ ನಾಲ್ಕು ಮಂದಿ, ಅವರೆಲ್ಲ ಸ್ಕೂಲ್ ಮೇಸ್ಟರ್ ಇದ್ರು. ಅವರಿಗೆ ಸ್ಕೂಲ್ ಒಳಗೆ ಲೈಬ್ರರಿ ಡೆವಲಪ್ ಮಾಡ್ಬೇಕಂತೇಳಿ ಬೆಂಗಳೂರಿಗೆ ಕಳಿಸಿದ್ರು. ಸ್ವಪ್ನ ಬುಕ್ ಹೌಸಿಂದ ಬುಕ್ ತೊಗೊಂಬರಪ್ಪ ಅಂತೇಳಿ. ಆಯ್ತಂತೇಳಿ ಇವ್ರು ಐದು ಜನ ಟಿಕೆಟ್ ಎಲ್ಲ ಬುಕ್ ಆಗ್ಯದ. ತಗೋ ಬಸ್ ಒಳಗೆ ಬಂದ. ಬರಬ್ಬರಿ ಒಂದು 60 ಕಿಲೋಮೀಟರ್ ಹೋಗ್ಯದ್ರಿ ಬಸ್. 60 ಕಿಲೋಮೀಟರ್ ಹೋಗ್ಯದ, ಇವರೆಲ್ಲ ನಿಂತು ಬಿಟ್ಟಿದ್ರು. ಕಂಡಕ್ಟರ್ ತಲೆ ಕೆಟ್ಬಿಡ್ತು. ಬಂದ, ಅಲ್ರಿ ಸರ್ ಯಾಕೆ ಕೂತಿಲ್ಲ, ನಾ ರಿಸರ್ವೇಷನ್ ಸೀಟ್ ಅದ ಅಂತಂದ್ರು. ಇಲ್ರಿ ಯಾವ ಸುಳ ಮಗ ಸೀಟ್ ಹಿಡಿದೋಗ ಇನ್ನ ಬಂದಿಲ್ಲ ನೋಡ್ರಿ ಅಂತ ಹೇಳಿದ್ರು. ಅದಕ್ಕೆ ಹಣಿ ಹಣಿ ಹೊಡ್ಕೊಂಡ, ಸೀಟ್ ಹಿಡಿದು ಲೋ ಮರೆ, ಅದು ನೀವು ಹೊಚ್ಕೊಳಕ್ ಚಾದರ್ ಇಟ್ಟಿವಿಲ್ಲಿ ಅಂತೇಳಿ. ಬಹಳ ದೊಡ್ಡ ಹೈರಾಣ. ನಮ್ ಕಡೆ ಉತ್ತರ ಕರ್ನಾಟಕದಾಗ ಈ ಟೆಂಪೋ ಟ್ರಾವೆಲರ್ದು ಕ್ರೂಸರ್ ಅಂತೇಳಿ ಒಂದು ವೆಹಿಕಲ್ ಬರ್ತದೆ. ಕ್ರೂಸರ್ ಅಂದ್ರೆ ಜೀಪ್. ಎಷ್ಟು ಮಂದಿ ಗೊತ್ತು ಕ್ರೂಸರ್? ಅದು ನಿಮ್ ಕಡೆ ಕ್ರೂಸರ್, ನಮ್ ಕಡೆ ಕ್ರಷರ್ ಅಂತಾರೆ. ಅದು ಕ್ರಷರ್. ಅದ್ರದ್ದು ಆಕ್ಚುಲಿ ಕೆಪಾಸಿಟಿ ಎಷ್ಟಂದ್ರೆ 14 ಮಂದಿ. 14 ಮಂದಿ ಮೇಲೆ ಯಾರು ಕೊಡಕ್ ಸಾಧ್ಯವೇ ಇಲ್ಲ. ನಮ್ಮ ಕಡೆ 44 ಮಂದಿ ಇಲ್ಲದೆ ಗಾಡಿ ಬಿಡಲ್ಲ ನಮ್ಮ ಕಡೆ. ನಮ್ಮ ಕಡೆ ಆಕ್ಚುಲಿ ಹೆಂಗ್ ಗೊತ್ತಂದ್ರೆ, ಇಲ್ಲಿ BMTC ಬಸ್ ಒಳಗೆ ಮುಂದೆ ಕೂತ್ರ ಹೆಣ್ಮಕ್ಳು, ಹಿಂದ್ ಕೂತ್ರ ಗಣಮಕ್ಳು. ಇಲ್ಲ ನಮ್ಮ ಕಡೆ ಹಂಗಲ್ಲ, ಗಾಡಿ ಒಳಗೆ ಕೂತ್ರ ಗಣಮಗವ ಅಲ್ಲ ಹೆಣಮಗಳು. ಗಾಡಿ ಮ್ಯಾಲ ಜೋತ ಬಿದ್ರ ಅವ್ರ ಗಣಮಕ್ಳು. ಈಗ ನಮ್ಮ ಕಡೆ ಹೆಂಗಂದ್ರೆ ಗಂಡಸ್ತನ ಮೆಜರ್ ಮಾಡಕ್ ಒಂದಿಷ್ಟು ಕ್ರೈಟೀರಿಯಾಗಳವ್ರಿ. ಹೆಂಗಂದ್ರ ಆ ಜೀಪ್ದು ಮಿನಿಮಮ್ ಪಾಸಿಬಲ್ ಏನು ವಸ್ತು ಇರ್ತದೆ ನೋಡು, ಅದನ್ನ ಹಿಡ್ಕೊಂಡು ತೂಗಾಡ್ತವಣ ಅವ್ನು ದೊಡ್ಡ ಗಣಮಗ. ಇಲ್ಲಂದ್ರೆ ಗಣಮಗನೇ ಅಲ್ಲವ. ಇಬ್ರು ಮಾತಾಡ್ತಿರ್ತಾರ, ನಿಮಗೆ ಏನು ಗಂಡಸೇನ್ರಿ? ಹೌದ್ರಿ, ಅದು ಗಾಡಿದು ವೈಪರ್ ಇರ್ತಾರ, ವೈಪರ್ ತೂಗಾಡುತ್ತ ನಾನು ಅಂತಾರ. ವೈಪರ್ ಅಂತ ವೈಪರ್, ನಮ್ದು ಡೋರ್ ಓಪನ್ ಮಾಡೋ ಬಟನ್ ಇರ್ತಾವಲ್ಲ, ಬಟನ್ ತೂಗಾಡುತ್ತ ನಮಗ ಅಂತ. ಅದ್ರಾಗ ಏನಾಗಿತ್ತಂದ್ರ, ನೀವೇನ್ ಅನ್ಕೊಂಡಿರ್ತೀರಿ, ಸ್ಟೇರಿಂಗ್ ಹಿಂದ್ ಕೂತಮ್ಮ ಡ್ರೈವರ್ ಅಂತ ಅನ್ಕೊಂಡಿರ್ತೀರಿ. ಹೌದೇ ಇಲ್ಲ? ತಪ್ಪು. ಸ್ಟೇರಿಂಗ್ ಹಿಂದ್ ಕೂತವ ಡ್ರೈವರ್ ಅಲ್ಲ, ಅವ ಪ್ಯಾಸೆಂಜರ್. ಡ್ರೈವರ್ ಹಿಂಗ್ ಕೂತಿರ್ತ ಡಿಪಾರ್ಟ್ಮೆಂಟ್ ಬರ್ದು ಕೊಟ್ಟಿರ್ತೇನ ಕ್ಲಚ್ ಎಕ್ಸಲರೇಟರ್. ಮಂದಿಗೆ ಹೇಳ್ತಾರೆ, ಏ ಕ್ಲಚ್ ಕ್ಲಚ್ ತುಳಿರಿ, ಬ್ರೇಕ್ ಅಲ್ಲಿ ಹೋಗ್ರೆ ಕ್ಲಚ್ ತುಳಿ ಕ್ಲಚ್ ಅಂತೇಳಿ. ಇದ್ರೊಳಗ ಗಾಡಿ ಗೇರ್ ಲಿವರ್ ಇರ್ತದಲ್ಲ, ಅದ್ರ ಬಲಿ ಕೊಡೋದು ಒಂದು ದೊಡ್ಡ ಸಾಹಸ.
ಬಾಬಾ ರಾಮದೇವ್ ಬಲ್ಲಿ ನೀವು ಯೋಗಾಸನ ಕಲ್ತಿರ್ಬೇಕು ಅದಕ್ಕೆ. ಇಲ್ಲೊಂದು ಸುಮ್ಮನೆ ಕುಂದ್ರಕ್ಕೆ ಬರಲ್ಲ. ಅದನ್ನ ಏನಂದ್ರೆ ಈ ಗೇರ್ ಲಿವರ್ ಹಿಂಗ್ ಇರ್ತದಂದ್ರೆ ಈ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲ ಕುಂದ್ರಬೇಕು. ಅದೇನಾಗಿತ್ತು ಅಂದ್ರೆ ನಮ್ಮ ಊರಾಗ ಅದೇ ಹೇಳಿದ್ನಲ್ರಿ ಬಸಲಿಂಗಪ್ಪ ಮುತ್ತೆ ಅಂತೇಳಿ, ಅವನಿಗೆ ಕರ್ಕೊಂಬಂದು ಕುಂದಿರಿಸ್ಬಿಟ್ರೆ ಅನಾಹುತ. ಮತ್ತೆ ನಮ್ ಕಡೆನ ನಮ್ ಕಡೆ ಎಲ್ಲ ಅಲ್ಲಿ ಸ್ಲೋ ಆಗಿ ಏನು ಹೊಡೆದೇ ಇಲ್ರಿ. ನಮ್ ಕಡೆ ಫಸ್ಟ್ ಗೇರ್ ದಾಗ 60 ಕಿಲೋಮೀಟರ್ ಪರ್ ಅವರ್ ದಾಗ ಹೋಗ್ತಿರ್ತಾರೆ ಬರ್ರ ಅಂತೇಳಿ. ಮತ್ತೆ ರೋಡ್ಗಳು ರೋಡ್ ರೋಡ್ ಅವ್ ನಮ್ಮ ಊರಾಗ ಒಂದೊಂದು ತೆಗಿನ ಬರೇ ಟೈರ್ ಅಷ್ಟೇ ಅಲ್ರಿ, ಜಿಪೆ ಆಯ್ತು ತೆಗ್ನಾಗ. ಮುಂದಿನವ್ರಿಗೆ ಗೊತ್ತೇ ಆಗಲ್ಲ. ಮತ್ತೆ ಡ್ರೈವರ್ ಮೇಲೆ ಹಿಂಗೆ ಕುಂತಿರ್ತಾನೆ. ಈ ಕಡೆ ಆಕ್ಚುಲಿ ಒಂದು 2 ಫೀಟ್ ಡಿಸ್ಟೆನ್ಸ್ ಬಿಟ್ಟು ಬರ್ಬೇಕು ಎದ್ರ ಬರ ಗಾಡಿಗಳು, ಇಲ್ಲ ಬಂದು ಇಲ್ಲಿ ಕೂತಾನೆ ಡ್ರೈವರ್. ಸೊ ಇಂಥ ಸಿಚುವೇಶನ್ ದಾಗ ನಮ್ಮ ಬಸಲಿಂಗಪ್ಪ ಮುತ್ತೆ ಅಲ್ಲಿ ಕುಂದಿರ್ಬಿಟ್ರು. ಕುಂದಿರಿಸಿದಾಗ ಏನಾಯ್ತು, ಗಾಡಿ ಟಾಪ್ ಗೇರ್ದ ಹಾಕ್ಬಿಟ್ರು, ಗೇರ್ ಲಿವರ್ ಕರೆಕ್ಟ್ ಇಲ್ಲಿ ಬಂದ್ಬಿಡ್ತು. ಪೂರ ಇಲ್ಲಿ ಬಿಗಿತಾ ಬಿಗಿದು ಬಿಡ್ತು. ನಮ್ಮ ಮುತ್ತೆ ಚೊಲೋತ್ನ ರೊಟ್ಟಿ ತಿನ್ಕೊಂಡ್ ಬಂದಿದ್ದ, ಮಕ್ಕೊಂಬಿಟ್ಟ ಮಕ್ಕೊಂಬಿಟ್ಟನ ಗಾಡಿ ಹೊಂಟದ ಬರ್ರ ಅಂತೇಳಿ. ಮತ್ತ ಈ ಹಂಪ್ ಗಿಂಪ ನಮ್ ಕಡೆ, ನಿಮ್ ಊರಾಗಿನ ಡಿವೈಡರ್ ಹೈಟ್ ಕಮ್ಮಿ ಇರ್ತದೆ, ನಮ್ಮೂರ ಹಂಪ್ ಅಷ್ಟೇ ಇರ್ತಾವ. ಚಿತ್ರದುರ್ಗದ ಕೋಟೆ ಅಷ್ಟೇ ಎತ್ತರ ನಮ್ಮೂರ ಒಂದೊಂದು ಹಂಪ್ಗಳು. ಮತ್ತ ಅವೆಲ್ಲ ನೀ ಬ್ರೇಕ್ ಗೀಕ್ ಹತ್ತಿ ಕೇಸಿಂದ ನಮ್ಮ ಕಡೆ ಸ್ಲೋ ಮಾಡಲ್ಲ. ಯಾಕಂದ್ರ ಲೈಸೆನ್ಸ್ ತೊಗೊಳಂಬಂದು ನೀ ಹಂಪದ ನಿಂದ್ರಿಸಿದ್ರೆ ನಮ್ಮೂರ ಲೈಸೆನ್ಸ್ ಕೊಡಲ್ಲ. ಅವ ಹಂಪದ ನಿಂದ್ರಿಸ್ತಿ ನೀ ಹತ್ರ ಕಣಮ್ಮ, ನಿಮ್ ಲೈಸೆನ್ಸ್ ನಡಿ ಅಂತಾರ. ಅವ ಏನ್ ಮಾಡ್ಬಿಟ್ಟ, ದೊಡ್ಡ ಹಂಪದಲ್ಲ ಧಡಲ್ ಅಂತೇಳಿ ಎಗರಿಸ್ಬಿಟ್ಟ. ಎಗರಿಸ್ಬಿಟ್ಟ ನಮ್ಮ ಮುದುಕು ಎಚ್ಚರ ಆಗ್ಬಿಡ್ತೀವಿ. ಇವ್ ನೋಡ್ ಏನಂತ ನೋಡ್ತಾನ, ಗೇರ್ ಲಿವರ್ ಇಲ್ಲ, ಹಿಡದು ಯಾವ್ದು ಒಗದ್ ಬಿಟ್ಟ ಮುಂದೆ. ಇನ್ನೇನ್ ಮಾಡ್ತೀರಿ, ಈಗ ಹೋಗೋ ಗಾಡಿ ಗೇರ್ ಹಾಕಿದ್ರೆ ಟಕ ಟಕ ಆ ಕಡೆ ಈ ಕಡೆ ಹೋಗಿ ಗಾಡಿ ಎಲ್ಲೋ ಒಂದ್ ಕಡೆ ನಿಂತು. ಎಕ್ಸ್ಪರ್ಟ್ ನಮ್ ಡ್ರೈವರ್, ಆಕ್ಸಿಡೆಂಟ್ ಏನ್ ಮಾಡ್ಲಿಲ್ಲ. ಅವಾಗ ಡ್ರೈವರ್ ತಲೆ ಕಡ್ತೇ ಹೊಂಬ ಬುದ್ಧಿ ಇದ್ದಿಲ್ಲ ನನಗೆ ಅಂತ. ಅಲ್ಲಿ ಹೋಗಿ ಮಗಸ್ಲು ಅಮ್ಮನ ಬಡಿಗೆ ಹಾಕಿ ಇಲ್ಲಿಟ್ಟು ತಗದ ಕಡೆ ಇಡು ಅಂತಂದ. ಮತ್ತೆ ಇಲ್ಲೆಲ್ಲ ಬೈಕ್ ಹೆಂಗಂದ್ರೆ ಪೀಲಿಯನ್ ರೈಡರು ಹೆಲ್ಮೆಟ್ ಹಾಕ್ಬೇಕಂತ. ಹೌದಿಲ್ರಿ, ನೀವೇನ್ರ ಅದು ವೈಟ್ ಲೈನ್ ಏನ್ರ ಕ್ರಾಸ್ ಮಾಡಿ ನಿಂತ್ರೆ ಅಂತೇಳಿ ಬಂದ್ಬಿಡ್ತಾನೆ ಪೊಲೀಸ್. ಏ 100 ರುಪೀಸ್ ಕೊಡೋ ಕೊಡೋ, ಆ ರಿಸಿಪ್ಟ್ ಮಾಡ್ತಾರೆ 200 ಇಲ್ಲಾಂದ್ರೆ 100 ಅಂತ ಅಂದ್ಬಿಡ್ತಾರೆ. ನಮ್ಮ ಕಡೆ ಸಿಗ್ನಲ್ದಾಗ ನಿಂತ್ರ ಪೊಲೀಸ್ ಬಂದು ಹೊತ್ತು ಬಿಡ್ತಾನೆ ಫಕ್ ಅಂತೇಳಿ. ಸಿಗ್ನಲ್ದಾಗ ನಿಂದ್ರೆ ತೆನ್ನಿ ಗಂಡಸಲ್ಲೆನ್ನಿ ನಡಿ, ಸಿಗ್ನಲ್ದಾಗ ನಿಂದ್ರೆ ಬರ್ತಾನೆ. ಗಾಡಿ ಮೇಲೆ ಇಬ್ಬರೇ ಹೋಗ್ಬೇಕು, 3 ಮಂದಿ ಎಲ್ಲ ಹೋಗಂಗಿಲ್ಲ. ನಮ್ಮ ಕಡೆ ನಾ ಹೇಳಿದ್ನಲ್ಲ ಗಂಡಸ್ತನ ಮೆಜರ್ ಮಾಡೋ ಕ್ರೈಟೀರಿಯಾಗಳು, ಗಾಡಿ ಮೇಲೆ 3 ಮಂದಿ ಕಮ್ ಹೊಡೆದ್ರೆ ಅವ್ ಗದ್ದಿಸೇ ಅಲ್ಲ. ಏನ್ ನಿಮ್ ಹುಡುಗ ಎಷ್ಟು ಹೊಡಿತಾನೆ ಗಾಡಿ ಮೇಲೆ? ಏ ನಮ್ಮ ಹುಡುಗ 4 ಮಂದಿ ಹೊಡಿತಾನೆ. 4 ಮಂದಿ ಏನ ಗಂಡಸಲ್ಲ, ನಮ್ಮ ಹುಡುಗ 5 ಮಂದಿ ಹೊಡಿತಾನ ಅಂತ ಹೇಳ್ತಾರೆ. ಒಮ್ಮೆನಾಗಿತ್ತು, ನಾನು ನಮ್ಮ ದೋಸ್ತರು 3 ಮಂದಿ ಗಾಡಿ ಮೇಲೆ ಹೊಂಟಿದ್ವಿ. ಪೊಲೀಸ್ ನಿಂದ್ರಿಸಿದ್ರೆ ಹಿಂಗೆ ಕೈ ಮಾಡ್ದ, ಕೈ ಮಾಡ್ದಾಗ ಅವ್ ನಮ್ಮ ದೋಸ್ತ್ ಸುಮ್ ಕೊಡ್ಬೇಕಿಲ್ರಿ, ನಮಗೆ ಕೂಡ ಜಾಗಿಲ್ರಿ ಸರ್, ನೀವೆಲ್ಲಿ ಕೊಡ್ತೀರಿ ಅಂದ. ಪೊಲೀಸಿಗೆ ಪುರ ತಲೆ ಗಿರ್ರ ಅಂತ ಹಿಡಿದು ಹೇಳ್ದ, ಬರ್ರಿ ನಿಮ್ಮ ಮೋನಿ ಕಡೆ ಅಂತ. ಅಲ್ಲೇ ನೀವು ಗಂಡಸರ ಅಲ್ಲೇನಂದ, ಯಾಕ್ರಿ ಸರ್ ನಾವ್ ಮಾಡಿವಿ ಅಂದ. ಆ ಹಿಂದ್ ಜಾಗ ಖಾಲಿ ಅದಲ್ಲ ಅಲ್ಲೇನ್ ಮಾಡ್ತೀರಿ ಅಂದ. ಇಲ್ರಿ ನಾವು ಹೋಗೋರೆ 3 ಮಂದಿ ಏನ್ ಮಾಡ್ಲಿ ಅಂದವ, ಹೋಗೋರೆ 3 ಮಂದಿ ತಡಿ ಅಂತೇಳಿ ಒಂದ್ ಯಾವ ಬಸ್ ಹೊಂಟಿತ್ರಿ, ಆ ಬಸ್ ನಿಂದ್ರಿಸಿ ಒಬ್ನ ಇಳಿಸಿ ಹತ್ತಿಸಿ ಕಳಿಸ್ಬಿಟ್ಟ. ಅವಾಗ ಸಮಾಧಾನ, ಆ ಹಬ್ಬ ಈಗ ಸಮಾಧಾನ ಅಂತ. ನಿಮ್ ಕಡೆ ಒನ್ ವೇ ಗಿನ್ವೇ ಅಲ್ಲ, ಒನ್ ವೇದಾಗ ಹೋಗ್ಬಾರ. ನಮ್ ಕಡೆ ಒನ್ ವೇದಾಗ ಹೋಗ್ಲಿ, ನಾವು ಪೊಲೀಸೇ ಓದಿತಾನ್ರಿ. ಏ ನಿಮ್ ಮನೆ ಎಲ್ಲದ? ಇಲ್ಲ ಅದರಿ. ಮತ್ತೆ ಈ ಕಡೆ ಹೋಗಲಾಗಿದ್ದೆ ಸರ್, ಇದು 1 ವೇ ಅದರಿ. ಹಿಂಗ್ ಸುತ್ತ ಹೊಡೆದ ಬಂದ್ರೆ ಬಾಳ ರೊಕ್ಕ ವೇಸ್ಟ್ ಆಗ್ತದ, ಪೆಟ್ರೋಲ್ ಬಾಳ ಸುಡ್ತದ, ಹಿಂಗೆ ಹೋಗಂತ ಕಳಿಸ್ತಾರ ನಮ್ ಕಡೆ. ಎಲ್ಲರು ಬೆಂಗಳೂರದವ್ರಲ್ಲ, ಯಾರ ಗುಲ್ಬರ್ಗ ನಾರ್ತ್ ಕರ್ನಾಟಕದವ್ರು ಯಾರ ಅದ್ರಿ? ಇದ್ರ ಅಂದ್ರ ಆಕ್ಚುಲಿ ನಮ್ಮವರು ಅದೀರ್ ಏನಂತಂದ್ರೆ ಓ ಅಂತ ಚೀರ್ ಬಿಡ್ತಾರೆ. ಯಾಕಂದ್ರ ದಕ್ಷಿಣ ಕರ್ನಾಟಕದ ಜನ ಸಭೆಯಲ್ಲಿ ಕಾಪಾಡುವರು ಮೌನ ಬಾಬಾ ಅನ್ಬೇಕು. ದಕ್ಷಿಣ ಕರ್ನಾಟಕದ ಜನ ಸಭೆಯಲ್ಲಿ ಕಾಪಾಡುವರು ಮೌನ, ಉತ್ತರ ಕರ್ನಾಟಕದ ಜನ ಬರೀ ನಿಮ್ ಮೌನ ನಿಮ್ ಮೌನ ನಿಮ್ ಮೌನ. ಇಲ್ಲೆಲ್ಲರೂ ಬೆಂಗಳೂರವರೇ ಆಗಿರೋದ್ರಿಂದ ನಿಮ್ ಬೆಂಗಳೂರೊಳಗೆ ಬಹಳ ದೊಡ್ಡ ಸಮಸ್ಯೆ ಯಾವ್ದಪ್ಪ? ಟ್ರಾಫಿಕ್ ಅಲ್ಲ ಯಪ್ಪ. ಅದ್ರ ಯಾವ್ದೋ ಒಂದು ಸಿಲ್ಕ್ ಬೋರ್ಡ್ ಅಂತ ಐತೆ ನೋಡ್ರಿ, ಪಿಕ್ಚರ್ ಮಾಡ್ರಲ್ಲಿ ಇವರು. ಯಪ್ಪ ಅದು ಸಿಲ್ಕ್ ಬೋರ್ಡ್ ಅಲ್ಲ, ಅದು ಹೆಸರು ಚೇಂಜ್ ಮಾಡಿ ರೀಸೆಂಟ್ಲಿ, ಸ್ಪೈಡರ್ ನೆಟ್ ಅಂತೇಳಿ. ಒಳಗೆ ಹೋದ್ರೆ ವಾಪಸ್ ಬರೋದೇ ಇಲ್ಲ. ಆಕ್ಚುಲಿ ಇವೆಲ್ಲ ಸಿಗ್ನಲ್ದು ಅದ್ರದ್ದು ಪ್ರಾಬ್ಲಮ್ ಯಾರಿಗಾಗ್ತಾವ ಅಂದ್ರ, ನಾವು ಉತ್ತರ ಕರ್ನಾಟಕ ಮಂದಿಗೆ ರೀ, ಗುಲ್ಬರ್ಗ ಬೀದರ್ ಬಿಜಾಪುರ. ಯಾಕಂದ್ರ ನಾ ಕರೆ ಹೇಳ್ತೀನಿ, ನಮ್ ಗುಲ್ಬರ್ಗದಾಗ ಎಲ್ಲ ಕಲ್ತಿರೋದೇ 4 ಸಿಗ್ನಲ್. ಆ 4 ಸಿಗ್ನಲ್ದಾಗ 3 ಸಿಗ್ನಲ್ದು ರೆಡ್ ಲೈಟ್ ಕಲ್ ತಗೊಂಡು ಹೊಡೆದು ಹೊಡೆದಾಕಿವಿ ಕ್ಲಾಸ್. ಇನ್ನೊಂದಿಷ್ಟು ಮಂದಿ ಏನ್ ಮಾಡ್ತಾರ, ಅವ್ರು ಸಿಗ್ನಲ್ ಎಲ್ಲ ಲೈಟ್ ತಗೊಂಡೋಗಿ ತಮ್ಮನೆ ಗಣಪತಿ ಅಲಂಕಾರ ಮಾಡ್ತಾರೆ. ಹೇಳ್ತಾರೆ, ಏನ್ರಿ ಇದು ಕೆಂಪದ ಲೈಟ್ ಎಲ್ಲಿ ತಂದಿರಿ ಅಂದ್ರ, ಏ ಬಸ್ ಸ್ಟ್ಯಾಂಡ್ ಸಿಗ್ನಲ್ ರೀ, ಬಸ್ ಸ್ಟ್ಯಾಂಡ್ ಸಿಗ್ನಲ್ ಇನ್ನ ಮಾರ್ಕೆಟ್ ಸಿಗ್ನಲ್ದು ಎಲ್ಲೋ ತಂದು ಹಾಕಿನಿ ಅಂತಂತಾರ. ಸೊ ಇದೆಲ್ಲ ನೋಡಿ ನೋಡಿ ಮತ್ತೆ 3-4 ಹೋಯ್ತು, ಉಳಿತೆಷ್ಟು 1 ಸಿಗ್ನಲ್. ಅದು ಸ್ಕಿಪ್ ಮಾಡ್ತೀವಿ, ತಗ್ ಲೈಫ್ ಇಲ್ಲ ಪೊಲೀಸ್ ಬದಿತಾನ ಅದಕ್ಕೂ.
ಸಿಗ್ನಲ್ ಸ್ಕಿಪ್ ಮಾಡಲಿಲ್ಲ ಅಂದ್ರೆ. ಸೊ ಹಿಂಗೆಲ್ಲ ಆಗ್ತದಲ್ಲ. ಸೊ ನನಗೆ ದಿನಾಲು ಸಿಲ್ಕು ಬೋರ್ಡ್ದಾಗ ಅರ್ಧ ಅರ್ಧ ತಾಸು ನಿಂತು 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 ತಲೆ ಕೆಟ್ಟು ಹೋಗ್ಬಿಡ್ತೀನಿ. ಅದಕ್ಕೆ ನಾ ಏನ್ ಮಾಡಿದೆ, ಒಬ್ರು ಸ್ವಾಮಿಗೆ ಒಪಿನಿಯನ್ ಕೇಳ್ಬೇಕಂತೇಳಿ ಬಿಡದಿಗೆ ಹೋದೆ. ಏ ಅವರಲ್ಲ, ಆ ಸ್ವಾಮಿಗಳಲ್ಲ, ಇವ್ರು ಬೇರೆಯವ್ರು, ನಮ್ಮ ಗುಲ್ಬರ್ಗದವರು, ಹೊಸ್ದಾಗ ಒಂದು ಅಂಗಡಿ ಹಾಕ್ಯಾರ, ಅವ್ರು ಬಲ್ಲವರು. ಅವ್ರಿಗೆ ಕೇಳಿದೆ, ಸರ್ ಏನು ಮಾಡಲಿ, ನನಗೆ ಟ್ರಾಫಿಕ್ದಾಗ ನಿಂತು ನಿಂತು ತಲೆ ಕೆಟ್ಟು ಹೋಗೋದ, ಏನು ಮಾಡಲಿ ಅಂತ. ಅದಕ್ಕೆ ಅವ್ರು ಏನು ಹೇಳಿದ್ರು, ನೋಡ್ತಮ್ಮ ಟ್ರಾಫಿಕ್ದಾಗ ನಿಂತಾಗ ಪೆನ್ನು ಪೇಪರ್ ತಗೋ, ಏನಾದ್ರೂ ಬರಿ ಅಂತ ಹೇಳಿದ್ರು. ಎಂಥ ಜಬರ್ದಸ್ತ್ ಐಡಿಯಾ ಅಲ್ರಿ, ಸರಿ ಅಂತೇಳಿ ಬರೀಬೇಕಂತೇಳಿ ಪೆನ್ ಪೇಪರ್ ತೊಗೊಂಡೆ, ಬರೆದೆ. ಏನು ಸಿಗ್ನಲ್ಲಿನಲ್ಲಿ ಅವಳ ಕಂಡಾಕ್ಷಣ ನನಗಾಯ್ತು ಮೊದಲ ನೋಟದ ಪ್ರೇಮ ವಾವ ಅಂದಕ್ಕು. ಸಿಗ್ನಲ್ಲಿನಲ್ಲಿ ಅವಳ ಕಂಡಾಕ್ಷಣ ನನಗಾಯ್ತು ಮೊದಲ ನೋಟದ ಪ್ರೇಮ, ಹತ್ತಿರ ಬಂದು ಎನ್ನಿಸ ಬರಿ ಅವಳೆಂದಳು. ಎಲ್ಲಿ ಕೊಡ್ತೀರಿ ಕಾಸು? ಒಂದ್ ರೂಪಾಯಿ ಇಲ್ಲ, ಡಿಮಾನಿಟೈಸೇಷನ್ ಟೈಮ್ ಅದು. ಶನಿವಾರ ಉಡದಾರ ಬಿಟ್ಟರೆ ನನ್ನ ಬಳಿ ಏನು ಇರಲಿಲ್ಲ. ಸೊ ಇಷ್ಟ ಹೇಳಿ ನಾನು ಮಾತು ಮುಗಿಸ್ತೀನಿ. ನನ್ನ ಹೆಸರು ಕಾರ್ತಿಕ್ ಪತ್ತರ್ ಅಂತ, ನಮ್ದೊಂದು ಟೀಮ್ ಇದೆ ಲೋಲ್ ಬಾಗ್ ಅಂತೇಳಿ, ಸ್ಟ್ಯಾಂಡ್ ಅಪ್ ಕಾಮಿಡಿ ಟೀಮು. ಸೊ ಪ್ಲೀಸ್ ಲೈಕ್ ಅಸ್, ಸಪೋರ್ಟ್ ಅಸ್. ಥ್ಯಾಂಕ್ ಯು.